is a famous shop in SP Road. Left short film screening in the shop. So others speak, I'll definitely make left. All the best to you, bro. ಸಿಂಪಲ್ ಆಗಿ ಹೇಳ್ತೀರಾ, ನಮ್ಮನ್ನು ಸಿಂಪಲ್ ಆಗಿರೋಕ್ಕೆ ನಡೆಸ್ತಾ ಇದ್ದಾರೆ 1 ಕಿಲೋಮೀಟರು. It's $220 for the parking. It's 4 hours. ತಾಲಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. Biryani is making me walk for 10 minutes. ಬಿರಿಯಾನಿ ಅಲ್ಲ, ಡೋಂಟ್ ಮಿಸ್ಅಂಡರ್ಸ್ಟ್ಯಾಂಡ್. ತಾಲಿ ಒಂದು $250 ನಿಮ್ಮ ಬಜೆಟೇ ಎಗರ್ಕೊಂಡು ಹೋಗ್ಬಿಡುತ್ತೆ. ಅದ್ರಲ್ಲಿ ಸಿಸ್ಟಮ್ ಬೇರೆ ಬಿಲ್ಡ್ ಮಾಡಬೇಕು. ಮತ್ತು $100 ಬಿರಿಯಾನಿ ತಿಂದರೆ ನಾನು ಯಾರೋ ಎಲ್ಲಂಗೆ ಕೇಳಿದೆ, $100 ಬಿರಿಯಾನಿನೇ ಮಾಡೋಕ್ಕಾಗಲ್ಲ. ಅದು ಹೆಂಗೆ ಮಾಡ್ತಾರೆ ಅಂತ ನಮ್ಮನ್ನೇ ಕೇಳ್ತೀವಿ. ಬೆಂಗಳೂರಲ್ಲಿ ಮಾಡ್ತಾರೆ $80. This is a famous shop in SP Road. ಎರಡು ಐಟಮ್ ಪಲಾವ್, ಚಿತ್ರಾನ್ನ, ಮೊಸರನ್ನ, ಮೂರಲ್ಲಿ 2 ಐಟಮ್ ನಿಮ್ಗೆ ಯಾವ್ದು ಬೇಕಾ ತಗೊಂಡ್ಬನ್ನಿ. ಶಂಕರಗೌಡ ಕೊಡಿ, ಪಲಾವ್ ಮೊಸರನ್ನ ಕೊಡಿ. ಪಲಾವ್ ಶಂಕರಗೌಡಲ್ಲಿ ಏನು ಬೇಕು? ಪಲಾವ್ ಮೊಸರನ್ನ ಪಲಾವ್ ಅಲ್ಲಿ ಪಲಾವ್ ಅಷ್ಟೇ, ಬರೀ ಒಂದು ಪಲಾವ್ ಪಲಾವ್ ಒಂದು ಪಲಾವ್ ಮೊಸರನ್ನ ಅಂತ ಪಲಾವ್ ಫುಲ್ ಹಾಫ್. ಹೊರಗಡೆ ತೋರಿಸಿದ್ರಾ? ಎಷ್ಟು ಪಲಾವ್? ನಾನು ತೊಗೊಂಡಿದ್ದು ಶಂಕರಗುರು ಅಂತ, 2 ಐಟಮ್ ಕೊಡ್ತೀನಿ. ಪಲಾವು, ಶಂಕರಗುರು, ಮೊಸರನ್ನ 3 ತಿಂತವೆ, 3 ಐಟಮ್ಸ್ ಮಿಕ್ಸು. ನಂದು ಟೋಟಲ್ ನೀವು ಶಂಕರಗುರುಗೆ $40. Palav is also $40. 50. Finally, we had lunch and now we are back into the shop to build the system. Left short film screening in the shop. ಲೆಫ್ಟ್ ಮೂವಿ ಯಾರೋ ದೊಡ್ಡ ವ್ಯಕ್ತಿ ಮಾಡೋದು ಅಂದರೆ ಇಡೀ ಇಂಡಿಯಾದಲ್ಲಿ ಅವ್ರನ್ನ ನೋಡಿ ಇದು ಮಾಡ್ತಾರೆ. ಅಂಥವ್ರ ಫಿಲ್ಮ್ ನೋಡ್ತಾ ಇದ್ದಾರೆ. ಏನು ಕ್ರೇಜ್ ಇರ್ಬೋದು ನೋಡಿ. ಚಿಕ್ಕ ಸೆಲ್ಫ್ ಪ್ರಮೋಷನ್ ಅಂದರೆ ಇವರೇ ಪ್ರಮೋಟ್ ಮಾಡ್ಕೊತಿದ್ದಾರೆ. ಚೆನ್ನಾಗಿದೆ ಅಂದರೆ ರಿಯಲ್ ಮೂವಿ ಅಂದರೆ ಸೂಪರ್ ಆಗಿದೆ. ಆದಷ್ಟು ಮಾಡ್ತೀವಿ, ಎಲ್ಲ ಒಂದು ಸ್ಟಜನ್ ಇದು ನಡೀತಾ ಇದೆ. ಫಿಲಮ್ ಇಟ್ಟಾಗುತ್ತೆ ಮಾಡೋಣ. ಸೊ ಲೆಫ್ಗೆ ಈ ಒಂದು ಕನ್ಸಿಡ್ರೇಷನ್ ಮತ್ತು ವ್ಯಾಲಿಡೇಷನ್ನು ಅಥೆಂಟಿಕ್ ಬೆಂಗಳೂರಿಯನ್ ಒಂದು ಇವ್ರಿಗಿಂದ ಸಿಕ್ಕಿದೆ. ಸೊ ಆದಷ್ಟು ಬೇಕು ಅಲ್ಲಿ ಡೆಫಿನೆಟ್ಲಿ ಮೇಕ್ ಲೆಫು. ಬರೀ ಫೋನಲ್ಲಿ ಮಾಡಿದ್ದಾರೆ. ರಾಯ್ತು ಇವರಿಬ್ಬರು ಅವರಲ್ಲಿ ಹೀರೋ ನಾವು ಹಂಪನ ಸುಂದರ್ ಓಕೆ. ಆಸಸ್ ಮದರ್ ಬೋರ್ಡು ಮತ್ತು 16 GB ರ್ಯಾಮ್ ಗೇಮಿಂಗ್ ಇಲ್ಲಿ ಹಾಕಿದೆ. 16 GB ಗೇಮಿಂಗ್ ರ್ಯಾಮು, 512 GB SSD NVMe, 512 GB NVMe SSD, ಮತ್ತು ಅಲ್ಲಿ 400 ವಾಟ್ಸ್ ಹಾಕಿದೆ. ನಾನು ಹಾಕಿದ್ದು 500 ವಾಟ್ಸು. ಮತ್ತು 3 ಫ್ಯಾನ್ ಕ್ಯಾಬಿನೆಟ್. ಎರಡು ಮೇಲೆ ಇದೆ ಫ್ಯಾನು ನೋಡಿ, ಇದು 2 ಮೇಲೆ ಇದೆ, ಒಂದು ಬ್ಯಾಕ್ ಸೈಡ್ ಇದೆ. ಓಕೆ. ಇವಾಗ ಸೆಟಪ್ ಮೇಲೆ ಸರ್ಜೆಂಟ್ ಇದೆ, ಸೆಟಪ್ ಮಾಡ್ಕೊಂಡ್ಬಂದ್ಬಿಡಿ. ಓಕೆ, ಇದು ಓಕೆ ನಿಮಗೆ NVMe ಮೇಲೆ ಇರೋದು ಕೆಳಗಡೆನಾ? ಪಕ್ಕದ ಬಿಲ್ಡಿಂಗ್. Finally, Visual system is getting built. ಇನ್ನೊಂದು ಈ ಕಡೆ 16 GB ಅದು ಒಂದು ಬರೆಯಲ್ಲ, ಇನ್ನೊಂದು ಬರುತ್ತೆ. So we got another subscriber. They are doing clothing business. Say your business name, man. Lavengers. ಎಲ್ಲಿದೆ? ಬೆಂಗಳೂರಲ್ಲಿ ಸ್ಟೋರ್ ಇಲ್ಲ, ವೆಬ್ಸೈಟ್ ಆಲ್ರೆಡಿ ವೆಬ್ಸೈಟ್ ಇದೆಯಾ? ಇಲ್ಲ ಅದು ಇಂಟರ್ಫೇಸ್. ವೆಬ್ಸೈಟ್. ಸೊ ಒನ್ಸ್ ದೇ ಮೇಕ್ ದ ವೆಬ್ಸೈಟ್ ಐ ಪುಟ್ ಇಟ್ ಇನ್ ಡಿಸ್ಕ್ರಿಪ್ಷನ್. ಆಲ್ ದ ಬೆಸ್ಟ್ ಟು ಯು, ಬ್ರೋ. ಥ್ಯಾಂಕ್ಸ್ ಭಯ್ಯ. So finally the system has been built. So now taking the boxes to get it built. So once it is built, then they will send their respective guide to get the system. Now we are back in the studio. How are you feeling, Vishesh? I'm not a tech guy actually. What I'm just starting the editing journey. So I'm not too much excited. Just okay with to start something. Thanks, bro. So if you need any PC building and all, please do come here. ಸ್ಮಾರ್ಟ್ ಗೇಮಿಂಗ್ ಸ್ಟೋರ್. Smart Gaming Store. First floor. Bye, bro. So finally we got the system. Once he reaches the house, he will show how it is working. So please do let us know, is it the best system which we have built or not. ಮೊದಲು ಹೇಳಿದ್ದೆ ಎತ್ಕೊಂಡು ಕಾರಲ್ಲಿ ಎತ್ಕೊಂಡು ಹೋಗಿ ಅಂತ, ಕೇಳಿಲ್ಲ, ಕೈಯಲ್ಲಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಏನಂದರೆ ನಾನು ಎಂಥದ್ದು ಬಿಗ್ ಶಾಟ್ ಆಗಿದ್ರು
ಸಿಂಪಲ್ ಆಗಿ ಲೈಫ್ ಬಿಡಕ್ಕೆ ಇಷ್ಟ, ಅದಕ್ಕೆ ಈ ಥರ ಮಾಡ್ತೀನಿ. ಇಲ್ಲಾಂದರೆ ನಾನು ಆರಾಮಾಗಿ ಇಷ್ಟು ಇವಾಗ ನಮ್ಮದು ಅವ್ರು ಸಿಂಪಲ್ ಆಗಿ ಹೇಳ್ತೀರಾ, ನಮ್ಮನ್ನು ಸಿಂಪಲ್ ಆಗಿರೋಕ್ಕೆ ನಡೆಸ್ತಾ ಇದ್ದಾರೆ 1 ಕಿಲೋಮೀಟರು. ಅಂದರೆ ಪೂರ್ತಿ ಯಾವಲ್ಲ JW ರೇಟಲ್ಲೆಲ್ಲ ನಾವು ಇರೋದು ಸಾಮಾನ್ಯ. ಬರೀ ಅಂಥ ಕಡೆ ಇರೋ ಬದಲು ನಾವು ಇವಾಗ ಫಿಶ್ ಬಾಲ್ ಆಡೋದೆಲ್ಲ ಟ್ರೈ ಮಾಡ್ತಾ ಅಂದರೆ ಎಕ್ಸ್ಪೀರಿಯನ್ಸ್ ಬೇಕಲ್ಲ, ಪೂರ್ತಿ ಹೆಂಗಿದೆ ವರ್ಲ್ಡ್. So finally we came to the parking lot. So this is the car and this is the system. So now we are leaving from Vishe's house. So this is the cost of $220 for the parking. It's 4 hours. So if you come to Chickpete, it's like per hour I don't know what is the cost, but for 4 hours 5 hours it was 220 rupees, like 4 to 1 more than hour 4 100 rupees, next extra 1 hour 35 rupees. 35 rupees. So totally it was like 220 rupees, and the food cost was like nearly 100. Yeah, and the PC we built it for 20k. ಏನು ಅನಿಸ್ತು ಹೊಸ ಸಿಸ್ಟಮ್ ಇಸ್ಕೊಂಡು? ಅದು ಹೇಳಿದ್ನಲ್ಲ, ನಾನು ಟೆಕ್ ಪರ್ಸನ್ ಅಲ್ಲ. ಹೊಸ ಸಿಸ್ಟಮ್ ಬಂದ ತಕ್ಷಣ ಯಾವುದೇ ಮೆಟೀರಿಯಲ್ಗೋಸ್ಕರ ನಾವು ತೋರಕ್ಕೆ ಹೋಗ್ತೀವಿ, ತುಂಬ ಖುಷಿ ಪಡಬಾರ್ದು. ಮೆಟೀರಿಯಲ್ ಬರುತ್ತೆ ಹೋಗುತ್ತೆ, ನಾವು ಕೆಲಸ ಮಾಡ್ತೀವಿ ಮುಂದೆ. ಅದೆಲ್ಲ ಓಕೆ, ಹೊಸ ಸಿಸ್ಟಮ್ನ ಇಸ್ಕೊಂಡಿದ್ದೀರಾ, ಹೌ ಆರ್ ಯು ಫೀಲಿಂಗ್? ಅದೇ ಹೇಳ್ತಿಲ್ವೇನ್ರಿ, ನನಗೇನು ಪೂರ್ತಿ ಖುಷಿ ಪಡೋದಿಲ್ಲ ಏನಲ್ಲ, ಸಿಸ್ಟಮ್ ಬಂದಿದೆ ಕೆಲಸ ಮಾಡ್ತೀವಿ. ಸೊ ದಿಸ್ ಡಿಸಿಷನ್ ವಾಸ್ ಟು ಬಿ ಟೇಕನ್ ಲೈಕ್ 1 year or 2 years ಬ್ಯಾಕ್. 1 year ಆಗ್ಬಿಟ್ಮೇಲೆ ಇಸ್ಕೊಬೇಕಂತ ಫೈನಲಿ ಇವತ್ತು ಇಸ್ಕೊಂಡಿದ್ದಾರೆ. So once now he goes to his house and once he sets up his system, he will send a pic of it, how it is working and how is the thing. So if you have liked it, please do share for this content. Let me know that what and all kind of vlogs you like and what and all can be improvised. So see you. Bye.